ಹಾಯ್ ಹಲೋ, ನಾನು ಎಂಜೆ ಲಲಿತಾ. ನಿಮಗೆ ಇವಾಗ ಸುರಭಿಯವರದ್ದು ಕೆಟಲ್ ಇದು ತೋರಿಸ್ತಾ ಇದ್ದೀನಿ ನೋಡಿ. ಎಲೆಕ್ಟ್ರಿಕಲ್ ಕೆಟಲ್ ಒಂದು ಇದು ತುಂಬ ಚೆನ್ನಾಗಿದೆ ನೋಡಿ. ನಾನು ತಗೊಂಬಂದಿದ್ದೀನಿ. ನಿಮಗೆ ಇದರಲ್ಲಿ ಯಾವ ಥರ ಅನ್ಬಾಕ್ಸಿಂಗು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಈಗ ಇದು ನಿಮಗೆ ಯಾವ ಥರ ಉಪಯೋಗಿಸ್ಕೋಬೇಕು ಅಂತಂದ್ಬಿಟ್ಟು ಇದು ಕೆಟಲ್ ಒಂದು ನೋಡಿ ಇದು. ಮತ್ತು ಇದಕ್ಕೆ ಅಂದರೆ ಈ ಥರ ಒಂದು ಫ್ರೇಮ್ ಕೊಟ್ಟಿದ್ದಾರೆ ನೋಡಿ. ಈ ಥರ ಇದನ್ನು ನಾವು ಇದರಲ್ಲಿ ಈ ಥರ ಫಿಕ್ಸ್ ಮಾಡಬೇಕು. ಇಲ್ಲೊಂದು ಲೈಟ್ ಆನ್ ಆಗುತ್ತೆ ನೋಡಿ. ಇಲ್ಲಿ ಒಂದು ಲೈಟ್ ಆನ್ ಆಗುತ್ತೆ. ಇದನ್ನು ನಾನು ಇವಾಗ ನಿಮಗೆ ಯಾವ ಥರ ಉಪಯೋಗಿಸ್ಕೋಬೇಕು ಅಂತಂದ್ಬಿಟ್ಟು ನಾನು ತೋರಿಸ್ತೀನಿ. ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಈ ಥರದ್ದು ಈ ತುಂಬ ಕೋಲ್ಡು ಕಾಫು ಎಲ್ಲ ಇರೋರಿಗೆ ತುಂಬಾ ಉಪಯೋಗ ನೋಡಿ. ಇದು ಇವಾಗ ತುಂಬ ಉಪಯೋಗ ನೋಡಿ. ನೀವು ಈ ಥರದ್ದು ತಗೋಬೇಕು ನೋಡಿ. ಒಂದೊಂದು ಮನೆಗೆ ಈ ಥರದ್ದೊಂದು ಇಟ್ಕೋಬೇಕು ನೋಡಿ. ಈ ಥರ ನಾವು ಒಂದೊಂದು ಈ ಕೆಟಲ್ ಇಟ್ಕೋಬೇಕು ನೋಡಿ. ಈ ಥರದ್ದು ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ ನೋಡಿ. ಈಗಂತೂ ಈ ಸೀಸನಲ್ಲಿ ಎಲ್ಲರ ಮನೆಯಲ್ಲೂ ಒಂದೊಂದು ಬಿಸಿ ನೀರಿಗೆ ಎಲ್ಲನೂ ಇಟ್ಕೋಬೇಕು. ಇದು ಇವಾಗ ನಾನು ಯಾವ ಥರ ಉಪಯೋಗಿಸ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಾಯ್ ಹಲೋ, ನಾನು ಎಂಜೆ ಲಲಿತಾ. ನಿಮಗೆ ನೋಡಿ, ನಾನು ಇವಾಗ ಈ ಕೆಟಲ್ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಈ ಸುರಭಿ ಕಂಪ್ನಿದು ನೋಡಿ. ಸುರಭಿ ಕಂಪ್ನಿದು ಈ ಕೆಟಲ್ಲು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಸುರಭಿ ಕಂಪ್ನಿದು ಇದರಲ್ಲಿ ನಾವು ಯಾವ ಥರ ನೀರು ಕಾಯಿಸ್ಕೋಬೋದು. ಬಿಸಿ ನೀರು ಬೇಗ ನಮಗೆ ಒಂದು 5 ನಿಮಿಷದಲ್ಲಿ ನೀರು ಕಾದ್ಬಿಡುತ್ತೆ ನೋಡಿ. ಬಿಸಿ ನೀರು ಬೇಕು ಅಂದಾಗ ತಕ್ಷಣ ನೀರು ಕಾಯಿಬಿಡುತ್ತೆ ನೋಡಿ. ಈ ಥರ ಒಂದು ಇದು ಕೊಟ್ಟಿರ್ತಾರೆ ಅವರು ನೋಡಿ. ಇದು ಒಂದು ಪ್ಲಗ್ ಈ ಥರ ಇರುತ್ತೆ ನೋಡಿ. ಈ ಥರ ಒಂದು ಪ್ಲಗ್ಗು. ಇದ್ರ ಮೇಲೆ ನೋಡಿ ನಾವು ಇವಾಗ ನೋಡಿ ಈ ಥರ ಇರುತ್ತೆ. ಇದನ್ನು ಹಿಂಗಿಡಬೇಕು ನೋಡಿ. ಹಿಂಗಿಟ್ಕೊಂಬಿಟ್ಟು ನೋಡಿ ಹಿಂಗೆ ಮಾಡಬೇಕು. ನಾನು ಇವಾಗ 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. 1 ಗ್ಲಾಸು ನಮಗೆ ಎಷ್ಟು ಬೇಕಾದರೂ ಅಷ್ಟು ನೀರು ಹಾಕ್ಕೋಬೋದು. ನಾನು ನಿಮ್ಗೆ ತೋರ್ಸೋಕ್ಕೆ 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. ನಾನು ಯಾವ ಥರ ನೀರು ಹಾಕ್ತಾಯಿದ್ದೀನಿ ಅಂತ. ಮತ್ತು ಇದು ಲಾಕ್ ಮಾಡಬೇಕು. ತೆಗಿಬೇಕಾದ್ರೆ ನೋಡಿ ಹಿಂಗಂದರೆ ಬರುತ್ತೆ ನೋಡಿ. ಹಿಂಗಂದರೆ ಬರುತ್ತೆ. ಹಿಂಗೆ ಅನ್ಬೇಕು. ಲಾಕ್ ಆಗೋವಾಗ ಹಿಂಗೆ ಪ್ರೆಸ್ ಮಾಡಬೇಕು ನೋಡಿ. ಇಲ್ಲಿ ಒಂದು ಬಟನ್ ಇರುತ್ತೆ ನೋಡಿ. ಇದು ಹಿಂಗೆ ಆನ್ ಮಾಡಿದ್ರೆ ನಮಗೆ ನೋಡಿ ಲೈಟ್ ಆನ್ ಆಗುತ್ತೆ. ಈ ಥರ ಸುರಭಿ ಕಂಪ್ನಿಯವ್ರದ್ದು ಇದು ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ. ಇದು ನೀರು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಎಷ್ಟು ಬೇಗ ನೀರು ಕಾಯುತ್ತೆ ಅಂತಂದರೆ ತುಂಬಾ ಬೇಗ ನೀರು ಕಾದ್ಬಿಡುತ್ತೆ ನಮಗೆ. ಎಷ್ಟು ಬೇಗ ನೀರು ಕಾಯಿಬಿಡುತ್ತೆ ಅಷ್ಟು ಬೇಗ ನೀರು ಕಾಯಿಬಿಡುತ್ತೆ. ನಾವು ನಮಗೆ ಇವಾಗ ಒಂದು 5 ನಿಮಿಷದಲ್ಲಿ ಬಿಸಿನೀರಾಗಿರುತ್ತೆ. ಈ ಥರ ಓಡಿರುತ್ತೆ ಇದು. ಇದರಲ್ಲಿ ನೋಡಿ ಇವಾಗ ನಮಗೆ ಈ ಕೆಮ್ಮು, ನೆಗಡಿ, ಜ್ವರಗಳು ಬಿಸಿನೀರೇ ಕುಡಿಬೇಕು ನೋಡಿ. ಮಕ್ಕಳಿಗೆಲ್ಲನೂ ಇವಾಗ ಮರ್ತೋಗಿರ್ತೀವಿ, ಒಂದು ಪಾತ್ರೆಯಲ್ಲಿ ಇಟ್ಟಿರ್ತೀವಿ, ತಕ್ಷಣ ನೀರು ಬೇಕಾಗುತ್ತೆ ನಮಗೆ. ನೀರಿರಲ್ಲ. ಆಮೇಲೆ ನಮ್ಗೆ ಬೇಗ ನೀರು ಕಾಯಬೇಕು ನೋಡಿ. ಆಗಲೇ ಕಾದ್ಬಿಡ್ತೀವಿ ನೋಡಿ. ಒಂದು 5 ನೋಡಿ ಅದೇ ಆಫ್ ಆಗುತ್ತೆ ನೋಡಿ. ಅದೇ ಆಫ್ ಆಗಿಬಿಡುತ್ತೆ. ನೀರು ಕಾದಿದ್ದಾದಮೇಲೆ ಆ ಲೈಟು ಆಟೋಮೆಟಿಕ್ಕು ಅದೇ ಆಫ್ ಆಗೋಯ್ತು. ಇವಾಗ ನಾವು ನೀರು ನಮಗೆ ಗ್ಲಾಸಿಗೆ ಬಗ್ಸ್ಕೊಂಡು ನಮಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ತಗೋಬೋದು ನೋಡಿ. ಇಲ್ಲಿ ಸ್ವಿಚ್ ಆಫ್ ಮಾಡಬೇಕು. ಮೇಲೆ ಸ್ವಿಚ್ ಆಫ್ ಮಾಡಿಬಿಟ್ಟು ನೋಡಿ. ಇವಾಗ ನಾನು ಈ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ನಾನು ಇವಾಗ ನೋಡಿ ಬಿಸಿನೀರು ನೋಡಿ ಹಿಂಗೆ ತೆಗೆದುಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನಾವು ಇಷ್ಟು ಬೇಗ ಸ್ಟವ್ ಮೇಲೆ ಕಾಯಿಸೋಕ್ಕಾಗಲ್ಲ ನೋಡಿ. ಈ ಥರ ನಾವು ನೀರಿಗೆ ತುಂಬಾ ಉಪಯೋಗ ಆಗುತ್ತೆ ನೋಡಿ.
ಅಕಸ್ಮಾತ್ ಒಂದು ಹೊತ್ತಿನಲ್ಲಿ ರಾತ್ರಿ ಹೊತ್ತು ನೀರು ಖಾಲಿ ಆಗಿರುತ್ತೆ, ಬಿಸಿನೀರು ಇರಲ್ಲ, ಆವಾಗ ಮಕ್ಕಳು ಅಳ್ತಾ ಇರ್ತಾರೆ, ಹಾಲ್ಗೇನಾದರೂ ಪೌಡ್ರಿಗೆ ಮಿಕ್ಸ್ ಮಾಡ್ಕೋಬೇಕಾದ್ರೆ ನಮಗೆ ಇವಾಗ ಕುಡಿಬೇಕಾದ್ರೂ ಬಿಸಿ ಬಿಸಿಯಾಗಿ ಕುಡಿಬೇಕು ನೋಡಿ ನೀರು. ಒಂದೇ ಸಲ ನಾವು ಕಾಯಿಸಿಟ್ಬಿಟ್ರೆ ಬೇಗ ತಣ್ಣಗಾಗ್ಬಿಡುತ್ತೆ ಥಂಡಿಗೆ ಇವಾಗ ಎಲ್ಲರೂ. ಈ ಥರ ನೋಡಿ ಬಿಸಿ ನೀರು ನಾವು ಕಾಯಿಸ್ಕೊಂಡು ಆವಾಗ ಕುಡಿಯೋದ್ರಿಂದ ನಮ್ಗೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ. ಇದು ಸುರಭಿ ಕಂಪ್ನಿಯವ್ರದ್ದು. ಇದು ಅನ್ಬಾಕ್ಸಿಂಗ್ ಮಾಡಿದ್ದೆ ನಾನು ನೋಡಿ. ಈ ಥರ ನಿಮಗೆ ಇವಾಗ ತೋರಿಸ್ಬೇಕು ಅಂತಂದ್ಬಿಟ್ಟು ನೋಡಿ, ಈ ಥರ ನಾನು ನಿಮಗೆ ಈ ನೀರು ನೋಡಿ ಯಾವ ಥರ ನಾನು ಕಾಯಿಸಿದ್ದೀನಿ ಅಂತಂದ್ಬಿಟ್ಟು ನೀವು ಒಂದೊಂದು ಮನೆಗೆ ಈ ಥರದ್ದು ತಗೊಳ್ಳಿ, ಚೆನ್ನಾಗಿರುತ್ತೆ. ಒಂದೊಂದು ಕಾಫಿಗೆ ಬೇಕಾದ್ರೂ ಅಷ್ಟೇ, ಒಂದು ಗ್ಲಾಸ್ ನೀರಿಗೆ ನಾವು 1-2-3 ಸ್ಪೂನ್ ಕಾಫಿ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋಸಿಕೊಂಡು ಹಾಲ್ಗೆ ಮಿಕ್ಸ್ ಮಾಡಿಕೊಂಡು ಕಾಫಿಗೂ ಮಾಡ್ಕೊಬೋದು, ಬಿಸಿನೀರಿಗೂ ಆಗುತ್ತೆ, ಟೀಗೂ ಆಗುತ್ತೆ ನೋಡಿ. ಬೇಗ ಆಗುತ್ತೆ. ಯಾವಾಗ ಬೇಕು ಅಂದರೆ ಆವಾಗ ತಕ್ಷಣ ಕಾಫಿ ಮತ್ತು ಬಿಸಿನೀರಿಗಂತೂ ನೋಡಿ ತುಂಬಾ ಒಳ್ಳೆಯದು ನೋಡಿ. ಇವಾಗ ಮಕ್ಕಳು ಅಳ್ತಾ ಇರ್ತಾರೆ, ಚಿಕ್ಕ ಮಕ್ಕಳೆಲ್ಲ, ನಾನು ಹಾಲು ಮಿಕ್ಸ್ ಮಾಡೋವ್ರಿಗೂ ಬಿಸಿ ನೀರು ಕಾಯಬೇಕು, ಅವರು ಅಷ್ಟೊತ್ತಿಗೆ ಗಲಾಟೆ ಮಾಡ್ತಾರೆ. ಆವಾಗ ನಾವು ನೋಡಿ ಈ ಥರ 1 ಗ್ಲಾಸ್ ನೀರು ಹಾಕ್ಬಿಟ್ಟು ನೀರು ಕಾಯಿಸ್ಕೊಂಡು ಬೇಗ ಹಾಲಿಗೆ ಮಿಕ್ಸ್ ಮಾಡ್ಕೊಬೋದು ನೋಡಿ. ಈ ಥರ ಬಿಸಿ ಮಾಡ್ಬೋದು ಹಾಲು. ಅಕಸ್ಮಾತ್ ಮಲಗಿರ್ತೀವಿ ರಾತ್ರಿ ಹೊತ್ತು, ಈ ತಣ್ಣಗೆ ಹಾಲು ಕೊಟ್ಟರೆ ಕಫ ಎಲ್ಲ ಬಂದುಬಿಡುತ್ತೆ ಮಕ್ಕಳಿಗೆ. ಅದಕ್ಕೆ ಸ್ವಲ್ಪ ಬಿಸಿ ಉಗುರು ಬೆಚ್ಚಗಾದರೂ ಬಿಸಿ ಮಾಡಿಕೊಂಡು ಇದರಲ್ಲಿ ಕೊಡ್ಬೋದು ನೋಡಿ. ಈ ಥರದ್ದು ಇದು ಕೆಟಲ್ ಒಂದೊಂದು ತಗೊಳ್ಳಿ ಎಲ್ಲರೂ. ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬಾ ಇಷ್ಟ ಆಯಿತು ನೋಡಿ ಈ ಥರದ್ದು. ನೀವು ಒಂದೊಂದು ಈ ಕೆಟಲ್ಲು ಒಂದು ತಗೊಳ್ಳಿ, ಉಪಯೋಗ ಆಗುತ್ತೆ ಮನೆಗೆ. ಬಿಸಿ ನೀರಿಗೂ ಆಗುತ್ತೆ, ಕಾಫಿಗಾಗುತ್ತೆ, ಹಾಲ್ಗಾಗುತ್ತೆ. ಮಕ್ಕಳಿಗೇನಾದರೂ ನಾವು ಏನಾದರೂ ಹುಷಾರಿಲ್ಲದೆ ಇರೋವಾಗ ಗಂಜಿ ಏನಾದರೂ ಕೊಡಬೇಕು, ರವೆ ಗಂಜಿ ಅಂದರೆ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಡ್ಬೋದು ನೋಡಿ. ಇದರಲ್ಲೇ ನೀರಾಗಿ ಮಾಡಿಬಿಟ್ಟು ಸ್ವಲ್ಪ ಬಿಸಿನೀರು ಕಲಿಸ್ಕೊಟ್ರು ಮಕ್ಕಳಿಗೆ ಕುಡಿಯೋಕ್ಕೆ ಬಿಸಿಯಾಗಿ ಒಂಥರ ಟೇಸ್ಟಿಯಾಗಿರುತ್ತೆ. ಬಿಸಿ ಇದ್ದರೆ, ತಣ್ಣಗಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ ಅವ್ರಿಗೂ. ಈ ಥರದ್ದು ಎಲ್ಲರೂ ಒಂದೊಂದು ತಗೊಳ್ಳಿ ನೋಡಿ. ಏನಷ್ಟು ವೆಯ್ಟ್ ಇಲ್ಲ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ನೀರು. ನೋಡಿ ಎಷ್ಟು ಬಿಸಿ ಇದೆ ನೋಡಿ, ನೀರು ತುಂಬಾ ಬಿಸಿ ಇದೆ. ನನಗೆ ತುಂಬ ಇಷ್ಟ ಆಯಿತು ನೋಡಿ. ಈ ಥರದ್ದು ಒಂದೊಂದು ಮನೆಗೆ ಇಟ್ಕೋಬೇಕು. ನಾವು ಎಷ್ಟೋ ಖರ್ಚು ಮಾಡ್ತೀವಿ, ಈ ಥರದ್ದು ಒಂದೊಂದು ವಸ್ತು. ಈಗಂತೂ ಎಲ್ಲರ ಮನೆಯಲ್ಲೂ ಕೆಮ್ಮು, ನೆಗಡಿ, ಕೋಲ್ಡ್ ತುಂಬಾ ಆಗಿಬಿಟ್ಟು ಕಫ ಜಾಸ್ತಿ ಬರ್ತಾ ಇರುತ್ತಲ್ವ. ಆವಾಗ ನೀವು ಇಷ್ಟು ಸ್ವಲ್ಪ ಬಿಸಿನೀರು ಕುಡೀರಿ. ಬಿಸಿನೀರು, ಕಷಾಯ ಎಲ್ಲ ಕುಡಿತಾ ಇರಬೇಕು ನೋಡಿ. ನಾನು ಅಮೃತ ಬಳ್ಳಿ ಕಷಾಯ ತೋರಿಸಿದ್ದೀನಿ ನನ್ನ ಚಾನಲಲ್ಲಿ, ನೋಡಿ ನೀವು. ಈ ಥರ ನೋಡಿ ಬಿಸಿನೀರು ನೋಡಿ ಕುಡಿತಾ ಇರಿ ಆವಾಗ. ಬಿಸಿ ನೀರು ಕುಡಿದ್ರೆ ಬೇಗ ಕಫ ಬಿಡುತ್ತೆ ನೋಡಿ. ಚೆನ್ನಾಗಿದೆ ಇದು. ನಿಮಗೆ ಅನ್ಬಾಕ್ಸಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಸುರಭಿ ಕಂಪ್ನಿದು ನೋಡಿ, ಚೆನ್ನಾಗಿದೆ ನೋಡಿ. ಇಲ್ಲಿ ಸ್ವಿಚ್ ಆನು ನೋಡಿ, ಹಿಂಗೆ ತೆಗೆದ್ರೆ ಓಪನ್ ಆಗುತ್ತೆ ನೋಡಿ. ಇನ್ನೂ ಬಿಸಿ ಹಂಗೆ ಇದೆ ನೋಡಿ. ಮತ್ತು ಇಲ್ಲಿ ಲೈಟ್ ಬೇರೆ ಆನ್ ಆಗುತ್ತೆ ನಮ್ಗೆ, ಆಫು ಆನ್ ಅಂತ ನೋಡಿ. ಇಲ್ಲಿ ಆಫು ಆನು ಆಗುತ್ತೆ ನೋಡಿ. ಇಲ್ಲಿ ಅವ್ರ ಕಂಪ್ನಿದು ಇರೋದು, ತಗೋಬೋದು. ಎಲ್ಲರೂ ನಮ್ಮ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂಜೆ ಲಲಿತಾ. ನಾನು ನಿಮಗೆ ಇವಾಗ ಅನ್ಬಾಕ್ಸಿಂಗ್ ಮಾಡೋದು ನಾನು ತೋರಿಸ್ತೀನಿ ನೋಡಿ. ನಮ್ಮ ಚಾನಲಲ್ಲಿ ಈ ಥರದ್ದೆಲ್ಲ ನಿಮ್ಗೆ ತೋರಿಸ್ತಾ ಇರ್ತೀನಿ. ಒಂದೊಂದು ವಸ್ತುಗಳು ತಗೊಳ್ಳದೇ ಇರೋರು ನೀವು ಒಂದೊಂದು ವಸ್ತು ಈ ಥರದ್ದು ಇಟ್ಕೋಬೇಕು ನೋಡಿ. ಆರೋಗ್ಯ ಬೇಕಲ್ವ ನಮಗೆ, ಇವಾಗ ಆರೋಗ್ಯ ಮುಖ್ಯ. ಅದಕ್ಕೆ ನಾವು ಈ ಥರ ವಸ್ತುಗಳನ್ನ ತಗೋಬೇಕು ನೋಡಿ. ಎಂಜೆ ಲಲಿತಾ. ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಚೆನ್ನಾಗಿದೆ. 1.5 ಲೀಟ್ರ್ ಹಿಡಿಸುತ್ತೆ ಇದು. ಚೆನ್ನಾಗಿದೆ. ನಾನು ದೊಡ್ಡದಾಗಿ ಇರಲಿ ಅಂತ ನೋಡಿ ದೊಡ್ಡದೇ ತಗೊಂಡೆ ನೋಡಿ. ಎಲ್ಲರಿಗೂ ಶುಭವಾಗಲಿ. ಥ್ಯಾಂಕ್ ಯು.